ಹಾಯ್ ಫ್ರೆಂಡ್ಸ್, ಇವತ್ತು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಇದು ಸ್ಯಾಮ್ಸಂಗ್ ಕಂಪ್ನಿಯಿಂದ ಈಗ 2022 ಇದಕ್ಕೆ ಈ ಒಂದು ಡಿಜಿಟಲ್ ಟಚ್ ಅಂತ ಫ್ರಿಡ್ಜ್ದು ಈಗ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಬಿಟ್ಟಿರೋದು. ಸೊ ಮೊದಲು ಈ ಥರ ಡಿಜಿಟಲ್ ಟಚ್ ಕೊಟ್ಟಿರಲಿಲ್ಲ ಸ್ಯಾಮ್ಸಂಗ್ ಕಂಪ್ನಿಯಿಂದ, ಬಟ್ ಇವಾಗ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಏನಪ್ಪ ಅಂದರೆ, ಇದನ್ನು ನಾವು ವಿಂಟರ್ಗೆ, ಮಾನ್ಸೂನ್ಗೆ, ಸಮ್ಮರ್ಗೆ ಯಾವ ರೀತಿ ನಾವು ಇದನ್ನು ಸೆಟ್ ಮಾಡ್ಕೋಬೋದು, ಆ ಥರ ಮೇನ್ ಡೋರಲ್ಲೇ ಏನಿದೆ ಅದರಲ್ಲಿ ಟಚ್ ಕೊಟ್ಟಿದ್ದಾರೆ ಕಂಪ್ನಿಯವರು. ಸೊ ನಮಗೆ ಇವಾಗ ತುಂಬ ಚಳಿ ಇರೋದ್ರಿಂದ ಜಾಸ್ತಿ ಕೂಲಿಂಗ್ ಏನು ಬೇಕು ಅಂತ ಅನಿಸಲ್ಲ. ಸೊ ಅದಕ್ಕೋಸ್ಕರ ನಮ್ಮ ವಿಂಟರ್ಗೆ ಯಾವ ಮೀಡಿಯಮಲ್ಲಿ ಇರಬೇಕು ಅದನ್ನು ನಾವಿಲ್ಲಿ ಸೆಟ್ ಮಾಡ್ಕೋಬೋದು. ಸೊ ಮಾನ್ಸೂನ್ ಇದ್ದಾಗ, ಮಳೆ ಇದ್ದಾಗ ಎಷ್ಟು ನಮಗೆ ಕೂಲಿಂಗ್ ಬೇಕು ಅನ್ನೋದನ್ನು ಕೂಡ ನಾವು ಸೆಟ್ ಮಾಡ್ಬೋದು. ಆ್ಯಂಡ್ ದೆನ್ ಸಮ್ಮರ್ ತುಂಬ ಸೆಕೆ ಇದ್ದಾಗಲೂ ನಾವು ಎಷ್ಟು ಜಾಸ್ತಿ ಕೂಲಿಂಗ್ ಬೇಕು ಅಂದರೂ ಕೂಡ ನಾವು ಸೆಟ್ ಮಾಡ್ಕೋಬೋದು. ಸೊ ಮತ್ತು ಫುಲ್ಲು ಐಸ್ ಜಾಸ್ತಿ ಆಗಿಬಿಟ್ಟು ಹಲ್ಲಲ್ಲಿ ಕಟ್ಕೊಳ್ಳೋ ರೀತಿಯೆಲ್ಲ ಕಾಣಿಸ್ಕೋಬೋದು. ಆ್ಯಕ್ಚುಲಿ ನಿಮಗೆಲ್ಲರೂ ಫ್ರಿಡ್ಜ್ ಇರೋರಿಗೆಲ್ಲ ಗೊತ್ತಿರುತ್ತೆ, ಆಲ್ಮೋಸ್ಟ್ ಒಳಗಡೆ ಎಲ್ಲ ತುಂಬ ಐಸ್ ಟ್ಯೂಬ್ಸ್ ಜಾಸ್ತಿ ಆಗಿರುತ್ತೆ. ಸೊ ಅದನ್ನು ಏನು ಮಾಡ್ಬೋದು, ನಾವಿಲ್ಲಿ ನಾವು ಮಾಮೂಲಿ ಫ್ರಿಡ್ಜ್ಗಳಾದರೆ ತುಂಬ ಕರಗಿಸೋಗೆ ತೆಗಿಬೇಕು, ಅದೆಲ್ಲ ಮಾಡಬೇಕಾಗಿರುತ್ತೆ. ಬಟ್ ಇದರಲ್ಲಿ ಆ ಥರ ಕೊಟ್ಟಿಲ್ಲ. ಹೆಂಗಂದರೆ ಇಲ್ಲೊಂದು ಆಪ್ಷನಲ್ಲಿ ಕೊಟ್ಟಿದ್ದಾರೆ, ಏನಂದರೆ ಡೀಪ್ ಫಾಸ್ಟಿಕ್ ಅಂತ. ಸೊ ಡಿಫಾಸ್ಟಲ್ಲಿ ಏನು ಮಾಡಬೇಕು ಅಂತಂದರೆ 3 ಸೆಕೆಂಡ್ಸ್ ಅಷ್ಟೇ ಕೊಟ್ಟಿದ್ದಾನೆ. ಸೊ ಇದನ್ನು ಆನ್ ಮಾಡಿ ಈ ಥರ ಆನ್ ಮಾಡಿದ್ರೆ ಇಲ್ಲೊಂದು ಆಪ್ಷನಲ್ ಬರುತ್ತೆ ಈ ಥರ. ಸೊ ಈ ಥರ ಬಂದಾಗ ಆಟೋಮೆಟಿಕ್ಕಾಗಿ ಏನು ಐಸ್ ಟ್ಯೂಬ್ ಕಟ್ಟಿರುತ್ತೋ, ಸೊ ಜಾಸ್ತಿ ಅನ್ನಿಸ್ತಿರುತ್ತೆ. ಸೊ ಅದೆಲ್ಲ ಕರಗಿ ತಕ್ಷಣವೇ ಸೊ ಇದು ಆಟೋಮೆಟಿಕಲಿ ಆಫ್ ಆಗುತ್ತೆ ಅದು ಕರಗಿದಾಗ. ಸೊ ಅದರಿಂದ ಇದನ್ನು ಯೂಸ್ ಮಾಡ್ಕೋಬೋದು ನಾವು ಡಿಫಾಸ್ಟನ್ನು. ಸೊ ನಮಗೆ ಬೇಡ ಹಾಗೆ ಇರಲಿ ಅಂದರೂ ಕೂಡ ನಾವು ಇದನ್ನು ಮತ್ತೆ ಕ್ಲಿಕ್ ಮಾಡಿದ್ರೆ ಹೋಗುತ್ತೆ. ಬಟ್ ಈಕೋ ಮೋಡ್ ಅಂದರೆ ಯಾವ ಥರ ಅಂದರೆ, ಈಗ ನಾವು ಯಾವುದನ್ನು ಜಾಸ್ತಿ ಯೂಸ್ ಮಾಡಲ್ಲ, ನಾವು ಜಾಸ್ತಿ ಜನ ಇರೋಲ್ಲ ಮನೆ ಒಳಗಡೆ ಅಂತ ಅಂದಾಗ್ಲೂ, ನಾವೆಲ್ಲ ಹೊರಗಡೆ ಹೋಗ್ತೀವಿ ಏನೋ ಒಂದು ಇದನ್ನು ಈಕೋ ಮೋಡ್ ಸ್ಟಾರ್ಟ್ ಮಾಡಿಟ್ಟರೆ ಒಂದು ಮೀಡಿಯಮ್ ಲೆವೆಲಲ್ಲಿ ನಮ್ಮದು ಏನು ತರಕಾರಿ ಇದೆ ಎಲ್ಲ ಇದೆ ಅದನ್ನು ಇದು ಈಕೋ ಮೋಡಲ್ಲಿ ಇಟ್ಟಿರುತ್ತೆ. ಸೊ ಅದರಲ್ಲಿ ಆಪ್ಷನಲ್ ತುಂಬ ಇದೆ. ಯಾವ ಥರ ಅಂತಂದರೆ, ಈಗ ಜಾಸ್ತಿ ಇದಿಟ್ಟರೆ ನಮಗೆ ಲೈಟು ತುಂಬ ಪವರ್ ಜಾಸ್ತಿ ತೊಗೊಳುತ್ತೆ ಅನ್ನೋದು ಸ್ವಲ್ಪ, ಇದರಲ್ಲಿ ನಮಗೆ ಪವರ್ ತುಂಬ ಕಡಿಮೆ ತೊಗೊಳುತ್ತೆ. ಇದು ಹೇಳಬೇಕು ಅಂತಂದರೆ ಬೇರೆ ಕಂಪ್ನಿಗಳಿಗಿಂತ ಬೆಟರು, ತುಂಬ ಜಾಸ್ತಿ ಪವರ್ನ ಯೂಸ್ ಮಾಡ್ಕೊಳ್ತಾ ಇಲ್ಲ ಈ ಫ್ರಿಡ್ಜ್ ಸ್ಯಾಮ್ಸಂಗ್ ಕಂಪ್ನಿಯಿಂದ ಈಗ ರೆಕಮೆಂಡ್ ಮಾಡಿರೋದ್ರಿಂದ. ಸೊ ಸ್ವಲ್ಪ ಕಡಿಮೆ ಹಿಡಿತದೆ ಇದು. ಸೊ ಇದನ್ನು ಆನ್ ಮಾಡ್ಕೊಂಡು ಬಿಟ್ಕೋಬೋದು, ಯಾರೂ ಇರೋಲ್ಲ ಮನೇಲಿ, ನಾವೆಲ್ಲ ಹೊರಗಡೆ ಹೋಗ್ತೀವಿ ಅಂದಾಗ. ಸೊ ಇದು ಆಟೋಮೆಟಿಕಲ್ಲಿ ತೆಗಿಬೋದು. ಆ್ಯಂಡ್ ಏನಪ್ಪ ಅಂದರೆ, ಯೂಸಿಂಗ್ ಮತ್ತು ತುಂಬಾ ಕಾಂಪ್ಲಿಕೇಟೆಡಾಗಿ ತುಂಬಾ ಈಸಿ ಇದೆ. ನೀವು ಯಾವ ಥರನಾದರೂ ಬೇಗನೆ ತಿಳ್ಕೊಬಿಡ್ಬೋದು ಇದ್ರ ಬಗ್ಗೆ, ಆ ಥರ ಕೊಟ್ಟಿದ್ದಾನೆ. ಆ್ಯಂಡ್ ಯಾವ ಥರ ಅಂತಂದರೆ, ಮಾಮೂಲಿ ಫ್ರಿಡ್ಜ್ಗಳಿಗಿಂತ ಏನೋ ಒಂದು ಸ್ಪೆಷಲ್ ಅಂತಲೇ ಅಂತ ಹೇಳ್ಬೋದು. ಎಲ್ಲ ಮುಂದೆನೇ ಟಚ್ ಎಲ್ಲ ಕೊಟ್ಟಿರೋದ್ರಿಂದ ಸೊ ಇದು ಮಾಡ್ಬೋದು ಅಂತಲೇ ಅನ್ಬೋದು. ಸೊ ಆಮೇಲೆ ಫುಲ್ಲು ಸ್ವಲ್ಪ ಏನು ಸ್ಪೇಸ್ ಇದೆ ಅದೆಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಆಮೇಲೆ ಸ್ವಲ್ಪ ಸ್ಪೇಸೆಲ್ಲ ಜಾಸ್ತಿನೇ ಕೊಟ್ಟಿದ್ದಾರೆ ಹೇಳ್ಬೋದು ನಾವು, ಯಾವ ಥರ ಕೊಟ್ಟಿದ್ದಾರೆ ಏನು ಅಂತ ಅಂದ್ಬಿಟ್ಟು. ಈಗ ಐಸ್ ಟ್ಯೂಬ್ ಏನಿದೆ ಈ ಥರ ಎಲ್ಲ ತುಂಬ ಜಾಸ್ತಿ ಐಸ್ ಟ್ಯೂಬ್ ಆಗೋ ಚಾನ್ಸಸ್ ಇದೆ, ಯಾಕಂದರೆ ತುಂಬ ಚಳಿ ಇರೋದ್ರಿಂದ ಜಾಸ್ತಿ ಬೇಗ ಕಟ್ಕೋತಾ ಇರುತ್ತೆ. ಸೊ ಅದನ್ನೆಲ್ಲ ನಾವು ಡಿಫಾಲ್ಟ್ ಮಾಡಿದ್ರೆ ಸೊ ಬೇಗ ನೀರಾಗಿ ಕರ್ಗೋಗುತ್ತೆ. ಸೊ ಇಟ್ಕೋಬೋದು ನೀಟಾಗಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಸ್ಯಾಮ್ಸಂಗ್ ಕಂಪ್ನಿಯಿಂದ ತುಂಬಾ ಒಂದು ಆರ್ಗನೈಸೇಷನ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ 10 years ವ್ಯಾರಂಟಿ ಇದೆ ಕನೆಕ್ಟಿವಿಟಿಲಿ, 10 years ವ್ಯಾರಂಟಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ಡಿಜಿಟಲ್ ಟಚ್ ಏನಿದೆ ಇದಕ್ಕೆ 1 years ವ್ಯಾರಂಟಿ ಇದೆ. ಬಟ್ ಚೆನ್ನಾಗಿದೆ ತುಂಬ ಕಂಪ್ನಿ ಅಂತಲೇ ಹೇಳ್ಬೋದು. ಮೋಸ್ಟ್ ಒಂದು 3 ಸ್ಟಾರ್ ಇದೆ, 4 ಸ್ಟಾರ್ 5 ಸ್ಟಾರ್ದು. ತುಂಬ ಡಿಜಿಟಲ್ ಟಚ್ ಯಾವಾಗ 2022 ಕೊಟ್ಟಾಗಿಂದ 5 ಸ್ಟಾರ್ ಲೆವೆಲಲ್ಲಿ ಕೂಡ ಇದೆ. ನೀವು ನೋಡಿಬಿಟ್ಟು ಅದನ್ನು ತೊಗೋಬೋದು. ನಾನು ತೊಗೊಂಡಾಗ ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ, ಅದಕ್ಕೋಸ್ಕರ ನಾನು ಇದನ್ನು ಬೇಕು ಅಂದ್ಬಿಟ್ಟು ಇದು ಮಾಡಿಕೊಂಡೆ. ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಇದೆಲ್ಲ. ಆ್ಯಂಡ್ ಇದು 21 years ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಟೆಪ್ಲೈಸರ್ ಫ್ರೀ ಆಪ್ರೇಷನ್ಸ್ ಕೂಡ ಇದೆ. ಆ್ಯಂಡ್ ಆಟೋ ಎಕ್ಸ್ಪ್ರೆಸ್ ಕೂಲಿಂಗ್ ಕೂಡ ಇದೆ, ಆನ್ ಪವರ್ ರೆಸ್ಟ್ರಿಕ್ಷನ್ಸು. ಆ್ಯಂಡ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಯೂಸಿಂಗ್ದು ತುಂಬ ಚೆನ್ನಾಗಿದೆ. ನಾನು ರೆಕಮೆಂಡ್ ಮಾಡೋದೇನೆಂದರೆ, ಇದನ್ನು ತೊಗೋಬೋದು. ಯಾರಿಗೆ ಹೊಸ್ದಾಗಿ ತೊಗೊಳ್ಳೋರಿಗೆ ಯಾವ್ದು ತೊಗೊಳ್ಳಿ ಏನು ಎತ್ತ ಅನ್ನೋರಿಗೆ ನಾನು ಒಂದು ರೆಕಮೆಂಡ್ ಏನು ಮಾಡ್ತೀನಿ ಅಂದರೆ, ಸ್ಯಾಮ್ಸಂಗ್ ಬೆಟರ್, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಕ್ವಾಲಿಟಿ. ಇದನ್ನು ತೊಗೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಕ್ಚುಲಿ. ಆ್ಯಂಡ್
ಇದರಲ್ಲಿ ಏನಪ್ಪ ಅಂದರೆ ಆಮೇಲೆ ಗೈಡ್ನೆಸ್ಸು ತುಂಬ ಚೆನ್ನಾಗಿ ಕೊಟ್ಟರು. ನಮಗೆ ಏನು ಇದ್ರ ಬಗ್ಗೆ ಗೊತ್ತಿಲ್ಲದೆ ಇದ್ದಾಗ ಅವ್ರ ಕಡೆಯಿಂದ ಸಹ ಕಂಪ್ನಿ ಕಡೆಯಿಂದ ಕೂಡ ಬಂದು ಮನೆಗೆ ತುಂಬ ಚೆನ್ನಾಗೇ ನಮಗೇನೋ ಒಂದು ಗೈಡ್ನೆಸ್ ಕೊಟ್ಬಿಟ್ಟು ಹೋದರು. ಆ್ಯಂಡ್ ತುಂಬ ಚೆನ್ನಾಗಿ ನಮಗೆ ಅರ್ಥ ಆಗೋ ರೀತಿಲಿ ಹೇಳಿದ್ರು. ನೀವು ಬೇಕು ಅಂದರೆ ಈ ಕಂಪ್ನಿನೇ ಆರ್ಗನೈಸ್ ಮಾಡೋದು ತುಂಬ ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ. ಸೊ ನೋಡಿ, ಇಷ್ಟ ಆದರೆ ತಗೊಳ್ಳಿ.